ನನ್ನ ಹಣೆಯಲ್ಲಿ ಹೇಗ್ ಬರೀತು? ಈ ರೀತಿ ಎಲ್ಲ ಆಟ ಆಡಿ ನನ್ನ ಬಾಳ್ನ ಕಿತ್ಕೊಂಡಿದ್ದ ದೇವ್ರೆ. ಯಾವೆಣ್ಣಿಗೂ ಬರಬಾರ್ದು, ಯಾವೆಣ್ಣಿಗೂ ಬರಬಾರ್ದು. ಸೀತಾ, ಸೀತಾ, ಬನ್ನಿ ಅಣ್ಣ. ನನ್ನ ಮುಂಬಾಲಿನ ಮಡಿರಿ ಎಂದು ಪ್ರೀತಿಯಿಂದ ಮಲ್ಲಿಗೆ ಹೂ ತಂದ ನನಗೆ. ಅಣ್ಣ ಎಂದು ಸಂಭವಿಸಿ ಪ್ರೀತಿಯ ಕಡಲಿಗೆ ಮುಳ್ಳು ಚುಚ್ಚುವಂತೆ ಆಯ್ತಲ್ಲ ಸೀತಾ. ದಯವಿಟ್ಟು ಕ್ಷಮಿಸಿ, ಹಿಂದೆ ನಡೆದ ಆ ಸವಿ ನೆನಪುಗಳನ್ನ ಮರ್ತು ಇನ್ನು ಮುಂದೆ. ಹೇಗೆ ಸೀತಾ, ಏನಾಗಿದೆ ನಿನಗೆ? ಹೇಗೆ ತಲೆಕೆಟ್ಟ ತರ ಮಾತನಾಡುತ್ತಿರುವೆ? ನಿನ್ನ ಮಾತಿನ ಅರ್ಥ ನನಗೆ ತಿಳಿಯಲಾರದು ಸೀತಾ. ಹೇಳ್ತೀನಿ, ಏನಂತ ಹೇಳ್ತೀನಿ. ಆದ್ರೆ ಇವತ್ತು ನನ್ನ ಅಣ್ಣನಿದ್ದ ಸಮಯದಲ್ಲಿ ಶಂಕರ್ ಬಂದು ನನ್ನ ಶೀಲನ ಹಾಳು ಮಾಡಿಬಿಟ್ಟ. ನನ್ನ ಮುಂಬಾಳಿನ ಮಡಿದಾಗಬೇಕಾದ ಸೀತಳನ್ನು ಆಸೆಯನ್ನು ಮಣ್ಣು ಪಾಲು ಮಾಡಿ, ಯಾದರೆ ಏನಾಯ್ತು ಸೀತಾ? ಆಗಿನ ಗದನೆ ಮರೆತು ನನ್ನನ್ನು ಮದುವೆಯಾಗಲೇಬೇಕು. ಸಾಧ್ಯವಿಲ್ಲ, ಅದಂತೂ ಸಾಧ್ಯವಿಲ್ಲ. ಯಾರೋ ತಿಂದಿದ ಏಂಜಲನ್ನ ನಿಮಗೆ ಬರ್ಸೋದ? ದಯವಿಟ್ಟು ಆ ಮಾತನ್ನ ಮತ್ತೆ ಆಡಕ್ ಹೋಗ್ಬೇಡಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಏಕೆ ಸೀತಾ, ಏನಾಗಿದೆ? ಏನೇ ಆಗಲಿ ನನ್ನನ್ನು ಬಿಟ್ಟೋಗಬೇಡ ಸೀತಾ.